ಗಡಿಯ ಮೌನದಲ್ಲಿ ಕೇಳುತ್ತಿದೆ ಒಂದು ನಿಶ್ಶಬ್ದ ಗಾನ. ಅದು ತಾಯಿಯ ಹೃದಯದಲ್ಲಿ ಹರಡುವ ಚಿಂತೆಗಳ ನಾದ. ನನ್ನ ಮಗನೆಂದು ಹೆಮ್ಮೆ ಪಡಬೇಕು ಈ ಜಗತ್ತು, ಆದರೆ ತಾಯಿಯ ಮನಸ್ಸು ಮಾತ್ರ ಅಳುವುದು ಮೌನದಲ್ಲಿ. ಹೂವಿನ ಹಾದಿ ಇಲ್ಲ, ಮುಗಿಯದ ಮರಳುಗಾಡು, ಉರಿ ಚಳಿ ಸಾಹಸ, ಆದರೂ ನಿಂತಿದ್ದಾರೆ ಅವರು. ಅಪ್ಪಣೆಗಾಗಿ ಅಲ್ಲ, ದೇಶದ ಪ್ರತಿಯೊಂದು ಉಸಿರಿಗಾಗಿ. ಅವರ ಬಂದೂಕು ಜಪಿಸುತ್ತದೆ ಜೈ ಹಿಂದ್ ಎಂಬ ನಾದ. ಪಟಾಕಿಯ ಶಬ್ದಕ್ಕೆ ಬಾಗಿಲು ಮುಚ್ಚುವ ನಾವು, ಅವರು ಬಾ ಧ್ವನಿಗೆ ಕಣ್ಮುಚ್ಚದೆ ಎದೆಗೊಟ್ಟು ನಿಲ್ಲುತ್ತಾರೆ. ನಮ್ಮ ಶಾಂತಿಯ ನಗುವಿನ ಹಿಂದೆ ಅವರ ತ್ಯಾಗದ ಕತ್ತಲೆಯ ಕನಸುಗಳು ಜೀವಿಸುತ್ತಿವೆ. ಊರು, ಮಾವಿನ ಮರ, ತೆಂಗಿಯ ನಗು, ಅವನಿಗೆ ಎಲ್ಲವೂ ಕೇವಲ ನೆನಪಿನ ಛಾಯೆ. ಒಮ್ಮೆ ಕರೆ ಬಂದರೆ ಅವನು ಸಿದ್ಧ ಹೊರಡಲು, ಆದರೆ ತಾಯಿಯ ಕಣ್ಣೀರು ಮಾತ್ರ ಸತ್ಯ. ಆಗಲೇ ದೇವರ ಮುಂದೆ ಕೈ ಮುಗಿಯುತ್ತಾಳೆ ಅವಳು. ಓ ದೇವರೇ, ನನ್ನ ಮಗನು ಕೇವಲ ದೇಶದ ಸೇವಕ ಅಲ್ಲ, ನನ್ನ ಬಾಳಿನ ಏಕೈಕ ಉಸಿರು. ಆದರೂ ಆ ಮಗನು ತಾಯಿಯ ಕಣ್ಣೀರಿಗಿಂತ ಮೊದಲಿಗೆ ಬೇಲಿ ಬಳಿ ಬರುವ ಗುಂಡಿಗೆ ಉತ್ತರಿಸುತ್ತಾನೆ. ಅವನು ಮಗ ಹುಟ್ಟಿದಾಗ ಎತ್ತಿ ಮುದ್ದಾಡಲಿಲ್ಲ, ಹೆಂಡತಿ ಕೈ ಹಿಡಿದು ಊರೂರು ಸುತ್ತಲಿಲ್ಲ. ಆ ಮಗುಗೆ ಅಪ್ಪನ ಅಪ್ಪುಗೆ ಸಿಕ್ಕಿದ್ದೇ ಅಪರೂಪ. ಓ ಯೋಧನೆ, ನಿನ್ನ ತ್ಯಾಗಕ್ಕೆ ತೂಕವಿಲ್ಲ, ನಿನ್ನ ಹೆಸರಿಗೆ ಗೆಜ್ಜೆ ಹಾಕುವ ಪದವಿಲ್ಲ. ಆದರೂ ಈ ನಾಡಿನ ಪ್ರತಿ ಹೃದಯದಲ್ಲಿ ನೀನೇ ಧೈರ್ಯದ ದೀಪವಿಟ್ಟು ದಿವ್ಯ ಪುರುಷ ಆಗಿರುವೆ.